ಅಣ್ಣ ಇದು ಗುಲ್ಬರ್ಗ 1.9 ಅಣ್ಣ ಎಲ್ಲಣ್ಣ 10 ಅಡಿ ಗಾಡಿ ಇದೆ. ಯಾವ ಊರಣ್ಣ? ಚಿತ್ರದುರ್ಗ ಬಂದಿರೋಣ ಪಾರ್ಟಿ ಮಾಡ್ಸಿದಾರಣ ಇದು ಮೇಲ್ಗಡೆ ಇರೋದು ಕೆಳಗಡೆ ಇವಾಗ ಚೆನ್ನಾಗಿ ಹಾಕೈತ 10 ಅಡಿ ಗಾಡಿ ಇವಾಗ ಚೆನ್ನಾಗಿ ಕೊಡ್ತಾನ. ಕೆಳಗೆ ಇವಾಗ ಚೆನ್ನಾಗಿ ಹಾಕೈತಿ. ಫುಲ್ ಡೋರ್ ವರ್ಕ್ ಮಾಡಿ ಬುಕ್ ಹಾಕೈತಣ್ಣ. ಫುಟ್ರೆಸ್ಟ್ ಮಾಡತಾನ. ಇದು ನೋಡಿ ಹತ್ತಕ್ಕೆ ಮಟ್ಲ ಈ ಸೈಡ್ ಪೂರ್ತಿ ಬುಕ್ ಹಾಕೈತಣ್ಣ. ಡಿಸೈನ್ ನೋಡೋಣ. ಸೋಲ್ ಬಾಕ್ಸ್ ಮೇಲೆ ನಮ್ಮ ನಂಬರ್ ಐತಣ್ಣ. 33 ನಂಬರ್ ಐತಣ್ಣ. ಹಂಗ ಫೋನ್ ಮಾಡೋಣ. ಬಂದು ನೋಡೋಣ ಬಂಪರ್ ನೋಡೋಣ. ಯಾಕಣ್ಣ ನತ್ತಿಯಾ